ಟಿವಿ 24 ಕನ್ನಡ ನ್ಯೂಸ್ಗೆ ಸ್ವಾಗತ. ವಿಜಯಪುರದಲ್ಲಿ ಎಡಿಜಿಪಿ ಅಲೋಕ್ ಕುಮಾರ್ ನೇತೃತ್ವದಲ್ಲಿ ಜನಸ್ಪಂದನ ಸಭೆಯನ್ನು ನಡೆಸಲಾಗಿದ್ದು ಅಲೋಕ್ ಕುಮಾರ್ ಮುಂದೆ ಸಮಸ್ಯೆಗಳ ಸರಮಾಲೆಯನ್ನು ಜನ ಬಿಚ್ಚಿಟ್ಟಿದೆ. ಇನ್ನು ಸ್ಥಳೀಯ ಪೊಲೀಸರ ವಿರುದ್ಧ ಕೂಡ ಎಡಿಜಿಪಿಗೆ ಸ್ಥಳೀಯರಿಂದ ಕಂಪ್ಲೇಂಟ್ ಅನ್ನು ರವಾನೆ ಮಾಡಲಾಗಿದ್ದು ಇನ್ನು ಮುಂದೆ ಯಾವುದೇ ರೌಡಿಸಂ ನಡೆಯಲ್ಲ, ಯಾವುದೋ ಭ್ರಷ್ಟಾಚಾರ ಕೂಡ ನಡೆಯಲ್ಲ, ತಪ್ಪು ಮಾಡಿದ ಆರೋಪಿಗಳಿಗೆ ಯಾರಿಗೆ ಶಿಕ್ಷೆ ಆಗ್ತಾ ಇಲ್ಲ ಈಗ ನಾವು ನೋಡ್ತೀವಿ, ನಾನೇ ಅವರಿಗೆ ಏನು ಪರಿಸ್ಥಿತಿ ಮಾಡ್ತೀನಿ ನೋಡಿ ಅಂತ ಎಡಿಜಿಪಿ ಅಲೋಕ್ ಕುಮಾರ್ ಅವರು ಜನರಿಗೆ ತಿಳಿ ಹೇಳಿದ್ದಾರೆ. ನೀವು ನಿನ್ನೆ ಗುಲ್ಬರ್ಗಾದಲ್ಲಿ ಮತ್ತು ಚಡ್ಚಂದಲ್ಲಿ ಇವತ್ತು ಇಲ್ಲಿ ಬಿಜಾಪುರದಲ್ಲಿ ಬಂದು ಆಹ್ವಾನವನ್ನು ಕೇಳ್ತಾ ಇದ್ದೀರಿ, ಇಷ್ಟು ಪೇಷನ್ಸ್ ಇಟ್ಕೊಂಡು ನೀವು ಕೇಳ್ತಾ ಇದ್ದೀರಿ, ಅದಕ್ಕೆ ಬಿಜಾಪುರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇದೇ ಕೆಲಸ ಪಿ ಎಸ್ ಐಗಳು ಮಾಡಿದ್ದಾರೆ, ಇವರೆಲ್ಲ ಮಾಡಲಾರ ಬಿಟ್ಟಾಗ ಇವತ್ತು ನೀವು ಬಂದು ಮಾಡಬೇಕಾಗ್ತಾ ಇದೆ. ಅಲ್ಲ, ಈಗ ನಾನು ಹೇಳಿದ್ದೇನೆ, ಅವರು ನೋಡ್ರಿ ಮೊದಲು ಹೇಳಿದ್ದೀನಿ, ಜನಸಂಖ್ಯೆ ಇದು ತಿಂಗಳಕ್ಕೆ ಒಮ್ಮೆ ಎಲ್ಲ ಸ್ಟೇಷನ್ಗಳಲ್ಲಿ ಇದು ಮಾಡಿಸಿ ಕಡ್ಡಾಯವಾಗಿ ಪ್ರತಿ ಸೀಸನ್ ಅದಾದ ಡಿಸ್ಟ್ರಿಕ್ಟ್ ಸುಪ್ರಿಸ್ಟರ್ ಸರ್ ನಾನು 920 ಅದು ಅನ್ವಯ ಆಗಬೇಕು. ಸರ್ ನಾನು ಇರೋದು ಬಿಜಾಪುರದಲ್ಲಿ, ಆದರೆ ನಾನು ಮೂಲತಃ ಇಂಡಿದವನು. ನಾನು ಇಂಡಿ ಸಿ ಪಿ ಐ ವಿರುದ್ಧ ನಾನು ದೂರು ಕೊಡಲು ಬಂದಿದ್ದೇನೆ. ಇಂಡಿಯಲ್ಲಿ 25ನೇ ತಾರೀಕಿಗೆ ನಮ್ಮ ಪಕ್ಕದ ಮನೆಯವ್ರ ಜೊತೆಗೆ ನಮ್ಮದು ಜಗಳ ಆಗುತ್ತೆ. ಸೊ ನಮ್ಮ ತಮ್ಮ ಮತ್ತು ನಮ್ಮ ತಮ್ಮನ ಹೆಂಡತಿಯಲ್ಲಿ ಇರ್ತಾರೆ, ಅವನು ಪುರಸಭೆ ಸದಸ್ಯ, ಕಾಂಗ್ರೆಸ್ ಪುರಸಭೆ ಸದಸ್ಯ ಇರ್ತಾನೆ. ಅವನೇನು ಮಾಡ್ತಾನೆ, ನಮ್ಮ ತಮ್ಮನಿಗೆ ಮತ್ತು ತಮ್ಮನ ಹೆಂಡತಿಗೆ ಹೊಡಿತಾನೆ. ಹೊಡೆದ ಮೇಲೆ ಅವರು ಎಮ್ ಎಲ್ ಸಿ ಮಾಡಿಕೊಂಡು ಆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಹೋದರೆ ಅವ್ರದ್ದು FIR ಮಾಡ್ಕೊಳ್ಳೋದಿಲ್ಲ, FIR ಮಾಡ್ಕೊಳ್ಳೋದಿಲ್ಲ. ಅದಾದಮೇಲೆ ಮಧ್ಯಾಹ್ನದ ನಂತರ ಮತ್ತೊಮ್ಮೆ ಮತ್ತೆ ಜಗಳ ಆಗುತ್ತೆ. ಅಲ್ಲಿವರೆಗೆ ನಾನು ಬಿಜಾಪುರದಿಂದ ಇಂಡಿಗೆ ಹೋಗಿರ್ತೇನೆ. ಸೊ ಹಾಗಾಗಿ ಅವರ ಮತ್ತು ನಮ್ಮ ಮಧ್ಯೆ ಜಗಳ ಆಗಿರುತ್ತೆ. ಜಗಳ ಆದಮೇಲೆ ಕಂಪ್ಲೇಂಟ್ ಮತ್ತು ಕಂಟ್ರೋಲ್ ಕಂಪ್ಲೇಂಟ್ ಎರಡೂ ಆಗಿರುತ್ತೆ. ಎರಡೂ ಆಗಿರುವಾಗ ನಾನು ಸಿವಿಲ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರುತ್ತೇನೆ. ಅಲ್ಲಿ ಬಂದು ಸಿ ಪಿ ಅವರು ಬಂದು ನನಗೆ ಡಾಕ್ಟರ್ ಜೊತೆ ಮಾತಾಡಿ ಅವ್ನು ಏನೂ ಆಗೇ ಇಲ್ಲ, ಬಿಡುಗಡೆ ಮಾಡಿಸ್ರಿ, ಇಲ್ಲಿಂದ ಡಿಸ್ಚಾರ್ಜ್ ಮಾಡಿಸ್ರಿ ಅಂತ ಅಲ್ಲಿ ಡಿಸ್ಚಾರ್ಜ್ ಮಾಡಿಸ್ತಾರೆ. ಮಾಡಿ ಇಂಡಿಯಾ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲೇ ಹೋಗಿ ಎಕ್ಸ್ರೇ ತೆಗೆದ್ಮೇಲೆ ನನಗೆ ಬೋನ್ ಫ್ರ್ಯಾಕ್ಚರ್ ಇದ್ದಿದ್ದು ಗೊತ್ತಾಗುತ್ತೆ. ಅದಾದಮೇಲೆ ನನಗೆ ಏನೂ ಟ್ರೀಟ್ಮೆಂಟ್ ಕೊಡ್ಸಲ್ಲ, ನನಗೆ ಸೀದಾ ಏನಪ್ಪ ಅಂದರೆ ದರಾಜಿರಿಗೆ ಕಳಿಸ್ತಾರೆ. ಇದು ಒಂದೇ ಪಾಯಿಂಟ್. ಎರಡನೇ ಪಾಯಿಂಟು, ನಮ್ಮ ತಮ್ಮನ ಹೆಂಡತಿಗೂ ಅರೆಸ್ಟ್ ಮಾಡ್ತಾರೆ, ಬಟ್ ಕೌಂಟರ್ ಕಂಪ್ಲೇಂಟಲ್ಲಿ ಪುರಸಭೆ ಸದಸ್ಯರಾಗಲಿ ಅವ್ರ ಮನೆಯವರಾಗಲಿ ಯಾರಿಗೆ ಅರೆಸ್ಟ್ ಮಾಡೋದಿಲ್ಲ. ಇದು ಎರಡನೇದು. ಕೊನೆಯದಾಗಿ ನೀವು ಹೇಳಬೇಕಾದ್ರೆ, ನಿನ್ನೆ ನಮ್ಮ ತಮ್ಮ ಹೇಳಿದ್ರೆ ಇಲ್ಲಿವರೆಗೆ ನನಗೆ ಹೇಳಿರಲಿಲ್ಲ, ಅವನು ಒಬ್ಬ ಸರ್ವೇಯರ ಮತ್ತು ನಮ್ಮ ತಂಗಿ ಗೌರ್ಮೆಂಟ್ ಸರ್ವೆಂಟ್ ಟೀಚರ್, ಪ್ರೈಮರಿ ಸ್ಕೂಲ್ ಟೀಚರ್. ಅವರಿಬ್ಬರಿಗೆ ಭಯ ಹಾಕಿ ಸಿ ಪಿ ಐ ಅವರು ಏನಪ್ಪ ಅಂದ್ರೆ 50,000 ರೂಪಾಯಿ ಲಂಚ ತೊಂದಿದ್ದಾರೆ. 50,000 ರೂಪಾಯಿ ಲಂಚ ತೊಂದು ನಾ ಸೆಟಲ್ಮೆಂಟ್ ಮಾಡಿಕೊಡ್ತೀನಿ, 50,000 ರೂಪಾಯಿ ದುಡ್ಡು ತೊಂದು ನಮ್ಮ ಮೇಲೆ ಸುಳ್ಳು 3-0 ಮಾಡಿದ್ದಾರೆ. ಅವ್ರ ಮೇಲೆ ಕೌಂಟರ್ ಕಂಪ್ಲೇಂಟ್ ಮಾಡಿ 324 ಇಲ್ಲ ಬೇಲೇಬಲ್ ಕೇಸ್ ಮಾಡಿದ್ದಾರೆ. ಸರ್ ಈ ರೀತಿ ಮಾಡಿದ್ರೆ ಅವ್ರಿಗೆ ಸಸ್ಪೆಂಡ್ ಆಗ್ಬೇಕು ಸರ್. ನಾನು ಹೇಳ್ತಾ ಇರೋದು ಏನಾಗಿದೆ ಹೇಳಿ ಸರ್. ಇದು ಇವರು ಅಕ್ಕಪಕ್ಕದ ಮನೆ, ಇವ್ರ ತಮ್ಮನ ಮನೆ ಇದೆ ಸರ್, ಅಕ್ಕಪಕ್ಕದ ಮನೆ, ಆ ಜಾಗದ್ದು ಸ್ವಲ್ಪ ಒಂದು ಫೋಟೋ ಏನೋ ಜಾಗದ್ದು ತಕರಾರು ಇದೆ ಸರ್. ಅದ್ರ 2 ದಿವಸ ಇದೇನು ಗಲಾಟೆ ಆಗಕ್ಕೆ 2 ದಿವಸ ಮುಂಚಿತವಾಗಿ ಅವರು ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಬಂದು ಅವನ್ನೆಲ್ಲ ಅದ್ರ ತೆರವುಗೊಳಿಸಿದ್ರು ಸರ್. ಆ ಪೊಲೀಸು ಕೇಳಿ ಪ್ರೊಟೆಕ್ಷನ್ ಕೇಳಿದ್ರು, ತೆರವುಗೊಳಿಸಿದ್ರು. ಆಮೇಲೆ ಮತ್ತೆ ಇವರು ಒಂದು ತಗಡು ಶೀಟ್ ಎಲ್ಲ ಹಾಕೊಂಡ್ರು ಸರ್. ಅವತ್ತೇನಾಗಿದೆ ಬೆಳಗ್ಗೆ ಅದು ಮತ್ತೆ ಹಾಕಿದ್ದಕ್ಕೆ ಇವರು ಅವ್ರಿಗವ್ರಿಗೆ ಸ್ವಲ್ಪ ಜಗಳ ಆಗಿದೆ ಸರ್, ಬಾಯಾಗಿದೆ. ವರದಿ ಆಯುಬ್ ಮನಗೋಳಿ. ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.